Dear students, namaste. Our discussion about the journal entries about issue of shares. In the time of issue of shares, the face value of share is not collected in one lump sum. Instead of that, face value of share is collected in different installments. For example, if the face value of share is 100, rupees 100 is collected in different installment. First installment is called share application stage. Second installment is called share allotment stage. Other stages are called share calls stage. Okay, call stage. For example, if the face value of share is 100, rupees 20 may be called by company in application stage, 20 rupees. 30 rupees in one share in allotment, and remaining 50 in a call, which is called first itself is the final call. Okay, so application is only one stage, allotment is only one stage, but calls may be different calls. For example, remaining 50 may be demanded in 10 and 40. See, 10 is share first call, rupees 40 second and final call. Second itself is a final call. So like that, face value of share is called in different installment. So each installment, I mean each stage, contain the journal entries. So let us study such journal entries with an example. See here, accounting for share capital, 6 mark question. See, this is a 6 mark question. Chitra Company Limited, name of company, a limited company. Chitra Company Limited issued 30,000 preference shares. Remember, 30,000 is not rupees, it is number of shares. 30,000 ennuvantaddu rupees alla. Remember, adu dudda, adu rupees alla, adu number of shares. Okay, Chitra Company Limited issued 30,000 preference shares of rupees 100 each. Of rupees 100 each. The face value of share is 100. Payable as follows. Rupees 20 per share on application. Out of rupees 100, company demand rupees 20 on application stage. Rupees 40 on allotment. Second stage, allotment. Okay, rupees 40 on allotment. And rupees 40 per share on share first and final call. See, first call itself is final call because 20 plus 40 equal to 60, 60 plus 40 is equal to 100. Alli 100 mugi itnodi. Okay, so 100 aito. So hagagi 20 application stage, 40 rupees allotment stage, further 40 rupee in share first and final call. All the share were fully subscribed. Are baba, all the share are applied by the public. Chitra Company used to issue 30,000 shares. Our 30,000 share anna marata kittidare, issued capital 30,000. Applications were received for all shares, all the shares, all the shares were fully subscribed and paid by the public. Yalla share annu public tekondro, matte yallaru hana kottidare. Application money received in full, alladu full receive agutte. Allotment money received in full, share first and final call are received in full, fully paid up. Give the journal entry in the books of the company. So we are required to give the journal entry in the books of company. So let us draw the column of journal entries. So write journal entry, column of journal. Draw the column journal. Write in first Chitra Company Limited. Chitra Company Limited journal entries. Date column, just draw, but you need not require to write date because in the problem date is not mentioned. Date anu kodlila, just draw madid yaste. Okay, date, second one particular, then ledger folio, debit rupees, credit rupees, journal format, you studied in first PUC. Chitra Company Limited issued 30,000 preference shares of rupees 100 each, payable as follows, 20 per share on application. Public, while applying for share itself, public is required to give rupees 20 on application stage. It means the public, those who are going to apply for the share ge apply maduagale, along with the application, they are required to give application money. Aita? For example, remember or imagine that this is application. This application anta ankoli, for example, share ge.
ಇದು ಅಪ್ಲಿಕೇಶನ್ ಆದ್ರೆ ಅಪ್ಲಿಕೇಶನ್ ನ ಜೊತೆಯಲ್ಲೇ ದುಡ್ಡನ್ನು ಕೊಡಬೇಕು ಅಪ್ಲಿಕೇಶನ್ ಜೊತೆಯಲ್ಲಿ ದುಡ್ಡು ಕೊಡಬೇಕು ಇದು ದುಡ್ಡು ಕಾಣುತ್ತಾ ಕಾಣುತ್ತದಲ್ವಾ ಎಸ್ ಓಕೆ ಅಪ್ಲಿಕೇಶನ್ ಸ್ಟೇಜ್ ಅಲ್ಲಿ ರೂಪೀಸ್ ಅನ್ನ ಕೊಡಬೇಕು ಸೊ ಹಾಗಾದ್ರೆ ದ ಫಸ್ಟ್ ಜರ್ನಲ್ ಎಂಟ್ರಿ ಬಿಸಿನೆಸ್ ವಿಲ್ ರಿಸೀವ್ ಐ ಮೀನ್ ಚಿತ್ರಾ ಕಂಪನಿ ವಿಲ್ ರಿಸೀವ್ ಕ್ಯಾಶ್ ಕ್ಯಾಶ್ ಬಟ್ ದಟ್ ಕ್ಯಾಶ್ ಶುಡ್ ಬಿ ಡೆಪಾಸಿಟೆಡ್ ಇನ್ ಟು ಬ್ಯಾಂಕ್ ದಟ್ ಇಸ್ ದ ಕಂಡೀಷನ್ ಸೊ ಬ್ಯಾಂಕ್ ಅಕೌಂಟೇಟರ್ ಈ ದುಡ್ಡು ಎಲ್ಲಿಗೆ ಹೋಗ್ತದೆ ಬ್ಯಾಂಕಿಗೆ ಹೋಗ್ತದೆ ಓಕೆ ಸೊ ಬ್ಯಾಂಕ್ ಅಕೌಂಟೇಟರ್ ಟು ಹೂ ಆರ್ ದ ಗೀವರ್ಸ್ ಕೊಟ್ಟವರು ಯಾರು ದೋಸ್ ವರ್ ಅಪ್ಲೈಡ್ ಆಮೇ ಕರೆಕ್ಟ್ ದೋಸ್ ವರ್ ಅಪ್ಲೈಡ್ ದೇರ್ ಫೋರ್ ಟು ಶೇರ್ ಅಪ್ಲಿಕೇಶನ್ ಅಕೌಂಟ್ ಶೇರ್ ಅಪ್ಲಿಕೇಶನ್ ಅಕೌಂಟ್ ಹೌ ಮಚ್ ಅಮೌಂಟ್ 30,000 ಶೇರ್ಸ್ ಸಿ 30,000 ಶೇರ್ಸ್ 30,000 ಓಕೆ ಇಂಟು 20 ಇಂಟು 20 ದಟ್ ಈಸ್ 6 1 2 3 4 5 1 2 3 4 5 ಸೊ ದಟ್ ಈಸ್ 30,000 ಇಂಟು 20 ಓಕೆ 30,000 ಇಂಟು 20 30,000 4 5 1 2 3 4 5 ದಟ್ ಈಸ್ 6 ಲ್ಯಾಕ್ 30,000 ಇಂಟು 20 ಟೈಮ್ಸ್ ದಟ್ ಈಸ್ 6 ಲ್ಯಾಕ್ ಕರೆಕ್ಟ್ ಲೆಟ್ ಅಸ್ ಕ್ಯಾಲ್ಕುಲೇಟ್ 30,000 ಇಂಟು 20 ರುಪೀಸ್ ಪರ್ ಶೇರ್ ಓಕೆ 20 ರುಪೀಸ್ ಪರ್ ಶೇರ್ ಸೊ ದಟ್ ಈಸ್ 6 ಲ್ಯಾಕ್ ರೈಟ್ 6 ಲ್ಯಾಕ್ ಹಿಯರ್ ಆ್ಯಂಡ್ ಹಿಯರ್ ಆಲ್ಸೋ ಅಮೌಂಟ್ ಕಾಲಮ್ 6 ಲ್ಯಾಕ್ ಸೊ 6 ಲ್ಯಾಕ್ ರುಪೀಸ್ ರಿಸೀವ್ಡ್ ಈ ಕ್ಯಾಶ್ ಬರ್ತದಲ್ಲ ಕ್ಯಾಶು ದಟ್ ಈಸ್ 6 ಲ್ಯಾಕ್ ಸೊ ಬೀಯಿಂಗ್ ಅಪ್ಲಿಕೇಶನ್ ಮನಿ ರಿಸೀವ್ಡ್ ಬೀಯಿಂಗ್ ಅಪ್ಲಿಕೇಶನ್ ಮನಿ ರಿಸೀವ್ಡ್ ಬೀಯಿಂಗ್ ಅಪ್ಲಿಕೇಶನ್ ಮನಿ ರಿಸೀವ್ಡ್ ಫಸ್ಟ್ ಜರ್ನಲ್ ಎಂಟ್ರಿ ಓವರ್ ಸೊ ವಾಟ್ ಇಸ್ ದ ಜರ್ನಲ್ ಎಂಟ್ರಿ ಬ್ಯಾಂಕ್ ಅಕೌಂಟೇಟರ್ ಬ್ಯಾಂಕಿಗೆ ಹಣ ಬರುತ್ತೆ ಈ ಡೆಟ್ ಬ್ಯಾಂಕ್ ಅಕೌಂಟೇಟರ್ ಟು ಶೇರ್ ಅಪ್ಲಿಕೇಶನ್ ಅಕೌಂಟ್ ಬೀಯಿಂಗ್ ಅಪ್ಲಿಕೇಶನ್ ಮನಿ ರಿಸೀವ್ಡ್ ಆ್ಯಂಡ್ ನೆಕ್ಸ್ಟ್ ಅಪ್ಲಿಕೇಶನ್ ಮನಿ ಶುಡ್ ಬಿ ಟ್ರಾನ್ಸ್ಫರ್ಡ್ ಟು ಶೇರ್ ಕ್ಯಾಪಿಟಲ್ ಬಿಕಾಸ್ ಅಪ್ಲಿಕೇಶನ್ ಮನಿ ಈಸ್ ದ ಪಾರ್ಟ್ ಆಫ್ ಶೇರ್ ಕ್ಯಾಪಿಟಲ್ ಅಪ್ಲಿಕೇಶನ್ ಮನಿ ಇಸ್ ದ ಪಾರ್ಟ್ ಆಫ್ ಶೇರ್ ಕ್ಯಾಪಿಟಲ್ ಅಲಾಟ್ಮೆಂಟ್ ಮನಿ ಇಸ್ ಪಾರ್ಟ್ ಆಫ್ ಶೇರ್ ಕ್ಯಾಪಿಟಲ್ ಶೇರ್ ಫಸ್ಟ್ ಕಾಲ್ ಈಸ್ ಆಲ್ಸೋ ದ ಪಾರ್ಟ್ ಆಫ್ ಶೇರ್ ಕ್ಯಾಪಿಟಲ್ ಎಸ್ ದೇರ್ ಫೋರ್ ಅಪ್ಲಿಕೇಶನ್ ಮನಿ ಅಲಾಟ್ಮೆಂಟ್ ಮನಿ ಶೇರ್ ಕಾಲ್ ಮನಿ ಮಸ್ಟ್ ಟ್ರಾನ್ಸ್ಫರ್ಡ್ ಟು ಶೇರ್ ಕ್ಯಾಪಿಟಲ್ ಅಕೌಂಟ್ ಸೊ ಫಾರ್ ದ ಪರ್ಪಸ್ ಆಫ್ ಟ್ರಾನ್ಸ್ಫರ್ ಆಫ್ ಅಪ್ಲಿಕೇಶನ್ ಮನಿ ಟು ಶೇರ್ ಕ್ಯಾಪಿಟಲ್ ದ ಜರ್ನಲ್ ಎಂಟ್ರಿ ಇಸ್ ಶೇರ್ ಕ್ಯಾಪಿಟಲ್ ಅಕೌಂಟ್ ಡೆಟರ್ ಶೇರ್ ಕ್ಯಾಪಿಟಲ್ ಅಕೌಂಟ್ ಡೆಟರ್ ಶೇರ್ ಕ್ಯಾಪಿಟಲ್ ಈಸ್ ಕ್ರೆಡಿಟೆಡ್ ಓಕೆ ಶೇರ್ ಅಪ್ಲಿಕೇಶನ್ ಈಸ್ ಡೆಬಿಟೆಡ್ ಶೇರ್ ಅಪ್ಲಿಕೇಶನ್ ಶೇರ್ ಅಪ್ಲಿಕೇಶನ್ ಅಕೌಂಟ್ ಡೆಟರ್ ಟು ಶೇರ್ ಕ್ಯಾಪಿಟಲ್ ಅಕೌಂಟ್ ಟು ಶೇರ್ ಕ್ಯಾಪಿಟಲ್ ಅಕೌಂಟ್ ಸಿ ದಿಸ್ ಇಸ್ ದ ಜರ್ನಲ್ ಎಂಟ್ರಿ ಫಾರ್ ವೈ ಫಾರ್ ಟ್ರಾನ್ಸ್ಫರ್ ಆಫ್ ಅಪ್ಲಿಕೇಶನ್ ಮನಿ ಟು ಶೇರ್ ಕ್ಯಾಪಿಟಲ್ ಸಿ ಹಿಯರ್ ಅಪ್ಲಿಕೇಶನ್ ಕ್ರೆಡಿಟ್ ಹಿಯರ್ ಅಪ್ಲಿಕೇಶನ್ ಕ್ರೆಡಿಟ್ ಹಿಯರ್ ಅಪ್ಲಿಕೇಶನ್ ಡೆಬಿಟ್ ಫಾರ್ ದ ಪರ್ಪಸ್ ಆಫ್ ಟ್ರಾನ್ಸ್ಫರ್ ಬೀಯಿಂಗ್ ಶೇರ್ ಅಪ್ಲಿಕೇಶನ್ ಬೀಯಿಂಗ್ ಶೇರ್ ಅಪ್ಲಿಕೇಶನ್ ಮನಿ ಟ್ರಾನ್ಸ್ಫರ್ಡ್ ಬೀಯಿಂಗ್ ಶೇರ್ ಅಪ್ಲಿಕೇಶನ್ ಮನಿ ಟ್ರಾನ್ಸ್ಫರ್ಡ್ ಎಸ್ ಫಸ್ಟ್ ಸ್ಟೇಜ್ ದಟ್ ಈಸ್ ಅಪ್ಲಿಕೇಶನ್ ಸ್ಟೇಜ್ ಈಸ್ ಕಂಪ್ಲೀಟೆಡ್ ಅಮೌಂಟ್ 6 ಲ್ಯಾಕ್ ಆ್ಯಂಡ್ ಫರ್ದರ್ ಇಟ್ ಈಸ್ 6 ಲ್ಯಾಕ್ ಎಸ್ ವಿ ಕಂಪ್ಲೀಟೆಡ್ ಫಸ್ಟ್ ಸ್ಟೇಜ್ ಆಯಿತು ಅರ್ಥ ಆಯ್ತಾ ಶೇರ್ ಅಪ್ಲಿಕೇಶನ್ ಅಕೌಂಟ್ ಡೇಟರ್ ಟು ಶೇರ್ ಕ್ಯಾಪಿಟಲ್ ಅಕೌಂಟ್ ಎಸ್ ಸೆಕೆಂಡ್ ಸ್ಟೇಜ್ ದಟ್ ಈಸ್ ಅಲಾಟ್ಮೆಂಟ್ ಸ್ಟೇಜ್ ಓಕೆ ಸೊ ಅಲಾಟ್ಮೆಂಟ್ ಸ್ಟೇಜ್ ಇನ್ ಅಲಾಟ್ಮೆಂಟ್ ಸ್ಟೇಜ್ ಎಟ್ ಫಸ್ಟ್ ಕಂಪನಿ ಡಿಮಾಂಡ್ ದ ರುಪೀಸ್ ಡಿಮಾಂಡ್ ದ ಮನಿ ದೇರ್ ಆಫ್ಟರ್ ಕ್ಯಾಶ್ ಈಸ್ ರಿಸೀವ್ಡ್ ದೇರ್ ಫೋರ್ ಇನ್ ಫಸ್ಟ್ ಆರ್ಡರ್ ಕ್ಯಾಶ್ ಈಸ್ ನಾಟ್ ರಿಸೀವ್ಡ್ ಕ್ಯಾಶ್ ಈಸ್ ರಿಸೀವ್ಡ್ ಲೇಟರ್ ಸೊ ಶೇರ್ ಅಲಾಟ್ಮೆಂಟ್ ಅಕೌಂಟ್ ಡೇಟರ್ ಶೇರ್ ಅಲಾಟ್ಮೆಂಟ್ ಅಕೌಂಟ್ ಡೇಟರ್ ಶೇರ್ ಅಲಾಟ್ಮೆಂಟ್ ಅಕೌಂಟ್ ಡೇಟರ್ ಟು ಶೇರ್ ಕ್ಯಾಪಿಟಲ್ ಅಕೌಂಟ್ ಟು ಶೇರ್ ಕ್ಯಾಪಿಟಲ್ ಅಕೌಂಟ್ ಶೇರ್ ಅಲಾಟ್ಮೆಂಟ್ ದ ಶೇರ್ ಈಸ್ ಅಲಾಟೆಡ್ ಟು ದ ಶೇರ್ ಹೋಲ್ಡರ್ಸ್ ದೇ ಆರ್ ದ ರಿಸೀವರ್ ಎಸ್ ದೇರ್ ಫೋರ್ ಡೆಬಿಟ್ ದ ರಿಸೀವರ್ ಪರ್ಸನಲ್ ಅಕೌಂಟ್ ಸಿ ಬ್ಯಾಂಕ್ ಪರ್ಸನಲ್ ಅಕೌಂಟ್ ಶೇರ್ ಅಪ್ಲಿಕೇಶನ್ ಪರ್ಸನಲ್ ಅಕೌಂಟ್ ಆ್ಯಂಡ್ ಶೇರ್ ಕ್ಯಾಪಿಟಲ್ ಇಸ್ ಪರ್ಸನಲ್ ಅಕೌಂಟ್
See here, share allotment account is personal account. Debit the receiver. They are the receiver. I mean, they are required to give allotment money. Who are required to give allotment money? Share to whom shares are allotted? ಯಾರಿಗೆ ಶೇರ್ ಅಲಾಟ್ ಮಾಡಿದೋ ಅವರು ಅಲಾಟ್ಮೆಂಟ್ನ ಹಣವನ್ನು ಕೊಡಬೇಕು, ಹೌದಲ್ಲ? ಸೊ ಹಾಗಾಗಿ ಶೇರ್ ಅಲಾಟ್ಮೆಂಟ್ ಅಕೌಂಟೇಟರ್ ಟು ಶೇರ್ ಕ್ಯಾಪಿಟಲ್, ಅಲಾಟ್ಮೆಂಟ್ ಡೆಬಿಟ್ ಅಂಡ್ ಶೇರ್ ಕ್ಯಾಪಿಟಲ್ ಇಸ್ ಕ್ರೆಡಿಟ್. ಬೀಯಿಂಗ್ ಶೇರ್ ಅಲಾಟ್ಮೆಂಟ್ ಮನಿ, ಬೀಯಿಂಗ್ ಶೇರ್ ಅಲಾಟ್ಮೆಂಟ್ ಮನಿ ಡ್ಯೂ, ಬೀಯಿಂಗ್ ಶೇರ್ ಅಲಾಟ್ಮೆಂಟ್ ಮನಿ ಡ್ಯೂ. ಲೆಟ್ ಅಸ್ ಕ್ಯಾಲ್ಕುಲೇಟ್ ದ ಅಮೌಂಟ್. 30,000 shares. ಎಲ್ಲಿದೆ 30,000? ಸಿ ಹಿಯರ್, 30,000 ಶೇರ್ಸ್ ಇಂಟು ಅಲಾಟ್ಮೆಂಟ್ 40. ಸಿ ಹಿಯರ್, 40 ನಾಲ್ಕು ಮೊದಲು 12, ದಟ್ ಈಸ್ 12 lakh ರುಪೀಸ್ ಬರಬೇಕು. 12 lakh ರುಪೀಸ್ ಮಸ್ಟ್ ರಿಸೀವ್ಡ್ ಬೀಯಿಂಗ್ ಅಲಾಟ್ಮೆಂಟ್ ಮನಿ. ಸಿ ದಿಸ್ ಈಸ್ ದ ಜರ್ನಲ್ ಎಂಟ್ರಿ ಫಾರ್ ಅಲಾಟ್ಮೆಂಟ್ ಮನಿ ಡ್ಯೂ. ಕಂಪೆನಿ ಗೋಯಿಂಗ್ ಟು ಆಸ್ಕ್ ರುಪೀಸ್ 40. Company used to demand, company used to call, rupees 40 in allotment. 40 rupai kodi anta kelvaga idu journal entry. Later after several days company used to receive cash of allotment hana barutte, ee hana ellige hogtade? Bank ge. So bank account debtor, personal account debit receiver, bank account debtor to who are the givers of allotment money? Credit the giver. Kottavaru yaru? To share allotment, to share allotment account, being allotment money received. See, bank will receive the allotment money. In the case of application alli nodi, in the time of applying for application company will receive the amount. So bank first. Okay, bank account later. But here, Illinois, bank next. Okay, bank next. It is because in the time of application, along with the application, application money is received in first order. But in the case of allotment first, company going to demand the money first, company going to receive the money later. Okay, so hagagi bank account later to share allotment account. And further, ನೆಕ್ಸ್ಟ್ ವಿ ನೀಡ್ ದ ಜರ್ನಲ್ ಎಂಟ್ರಿ ಫಾರ್ ಫಸ್ಟ್ ಆ್ಯಂಡ್ ಫೈನಲ್ ಕಾಲ್. ನಮಗೀಗ ಇದರ ಜರ್ನಲ್ ಎಂಟ್ರಿ ಬೇಕು. ಎರಡು ಜರ್ನಲ್ ಎಂಟ್ರಿ ಅಪ್ಲಿಕೇಶನ್, ಎರಡು ಜರ್ನಲ್ ಎಂಟ್ರಿ ಅಲಾಟ್ಮೆಂಟ್ ಆ್ಯಂಡ್ 2 ಜರ್ನಲ್ ಎಂಟ್ರಿ ಫಾರ್ ಅದೇ ಎರಡು ಜರ್ನಲ್ ಎಂಟ್ರಿ ಫಾರ್ ದಿಸ್ ಶೇರ್ ಫಸ್ಟ್ ಆ್ಯಂಡ್ ಫೈನಲ್ ಕಾಲ್. ಈ ಮಧ್ಯೆ ಸಿ ಹಿಯರ್ ಇಟ್ ಈಸ್ ಸೆಡ್ ದಟ್ ಕಂಪೆನಿ ಚಿತ್ರ ಕಂಪೆನಿ ಲಿಮಿಟೆಡ್ ಇಶ್ಯೂಡ್ 30,000 ಪ್ರಿಫರೆನ್ಸ್ ಶೇರ್. ಓಕೆ, ಪ್ರಿಫರೆನ್ಸ್ ಶೇರ್ ಅಂತ ಹೇಳಿದ್ದಾರೆ. ಸೊ ಹಾಗಾಗಿ what do you mean by preference share? Preference share means those share wherein shareholder have the preferential right or first right to get the dividend, and also for repayment of capital in the time of winding up of company they have the first right. So alli avaru preference share anta helida karana, okay, to get out it is better to write bank account debtor to preference share application anta bariri. Okay, preference share application anta bariri in annual exam to get 100 out of 100, which is a challenge. Therefore valuer, while sanctioning 100 mark, he will give keen observation to your answer. Nan helid artha aita 100 alli 100 mark kodbekadre ava thumba nimma answer anna mele kelaga nortane, ava check martane aita. So avaga it is better to write what a bank account debtor to preference share application. And further, preference share application, see, preference share application account debtor to ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್. ಎಲ್ಲಿ ನೀವು ಶೇರ್ ಬರೀತೀರಿ ಅದರ ಮೊದಲು ಪ್ರಿಫರೆನ್ಸ್ ಅಂತ ಬರೀರಿ. ಸಿ ಇಲ್ಲಿ ಪ್ರಿಫರೆನ್ಸ್ ಶೇರ್, ಸಿ ಹಿಯರ್ ಶೇರ್ ಅಂತ ಇದೆ ಅಲ್ವಾ, ಅದಕ್ಕಿಂತ ಮುಂಚೆ ಪ್ರಿಫರೆನ್ಸ್ ಶೇರ್ ಅಲಾಟ್ಮೆಂಟ್ ಅಕೌಂಟ್, ಪ್ರಿಫರೆನ್ಸ್ ಶೇರ್ ಅಲಾಟ್ಮೆಂಟ್ ಅಕೌಂಟ್ ಇಟರ್ ಟು ಪ್ರಿಫರೆನ್ಸ್ ಶೇರ್ ಕ್ಯಾಪಿಟಲ್. ಬ್ಯಾಂಕಿಗೆ ಬೇಡ. ಓಕೆ, ಅಂಡ್ ಫರ್ದರ್ ಇಯರ್ ಬ್ಯಾಂಕ್ ಅಕೌಂಟ್ ಇಟರ್ ಟು ಪ್ರಿಫರೆನ್ಸ್ ಶೇರ್ ಅಲಾಟ್ಮೆಂಟ್. ಪ್ರಿಫರೆನ್ಸ್ ಇಕ್ವಿಟಿ ಆದರೆ ಇಕ್ವಿಟಿ, ಪ್ರಿಫರೆನ್ಸ್ ಆದರೆ ಪ್ರಿಫರೆನ್ಸ್. ಇನ್ನು ಇನ್ನೊಂದು ಪ್ರಾಬ್ಲಮ್ ಅಲ್ಲಿ ಪ್ರಿಫರೆನ್ಸ್ ಅಂದ್ರೆ ಸಾರಿ ಇಕ್ವಿಟಿ ಅಂತ ಇರ್ಲಿಕ್ಕೂ ಸಾಕು, ಆವಾಗ ಯು ಆರ್ ರಿಕ್ವೈರ್ಡ್ ರೈಟ್ ಇಕ್ವಿಟಿ ಶೇರ್ ಅಪ್ಲಿಕೇಶನ್, ಇಕ್ವಿಟಿ ಶೇರ್ ಅಲಾಟ್ಮೆಂಟ್, ಇಕ್ವಿಟಿ ಶೇರ್ ಕ್ಯಾಪಿಟಲ್. ಸೊ ಲೈಕ್ ದಟ್. ಎಸ್, ನೌ ಲೆಟ್ ಅಸ್ ಪಾಸ್ ದ ಜರ್ನಲ್ ಎಂಟ್ರಿ ಫಾರ್ ವಾಟ್ ಫೈನಲ್ ಕಾಲ್. ಓಕೆ, ಸೊ ಫೈನಲ್ ಕಾಲ್ ಟು ಅಡ್ಜಸ್ಟ್ ದ ಸ್ಪೇಸ್ ಐ ವಿಲ್ ಇರೇಸ್. ಓಕೆ, ಸೊ ಇದನ್ನು ಇರೇಸ್ ಮಾಡ್ತೇನೆ. ಒನ್ ಮಿನಿಟ್. ಹಿಯರ್ ಬ್ಯಾಂಕ್ ಅಕೌಂಟ್ ಡೇಟರ್ ಅಮೌಂಟ್ ದಟ್ ಈಸ್ 12 lakh. ಇಲ್ಲಿ ಅಮೌಂಟ್ ಬರೀಲಿಲ್ಲ. ಸೊ 12 lakh
being allotment money received. And next, last journal entry for final call money due and received. Final call money due and received. Draw the column. Column illadidre column hakkolli. Journal entry. Preference share first and final. Preference share first and final call account debtor. Why debit? Why? Preference share first and final call. Why debit? From whom company demand the first and final call money? Yarinda kelideyo our debtor to the company. Okay, they are the debtors to the company. Therefore, preference share first and final call account debtor to preference share capital. Preference share capital account. How much amount? 30,000 shares. That is not rupees. This 30,000 rupees allah. Illi rupees anta illa nodi. That is number of shares. Okay, so number of shares. So 30,000 into rupees 40. Rupees 40. Okay, so 40. 40. That is a 12 lakh. 12 lakh. 12 lakh. See here, why you are not written bank? Illi bank anta yake barilila first ge. Yet first company going to demand the first call money. Thereafter company required to receive. Okay. Yes, therefore, being first due, being first and final call money due. First and final call money due. Being first and final call money due. How much due? Yes, to kodli kunto? 12 lakh. Barli kunto. Thereafter, after several days, company used to receive cash of 12 lakh. Okay, 12 lakh barutte, 12 lakh company will receive. Ahana ellige hogutte? Bank. Okay, so bank account debtor, bank account debtor to yaar kottado? Preference share, first and final call account. Preference share first and final call account. How much amount? Yellaru kottidara nodi. Summane 12 lakh illi bariyudalla. Illi 12 lakh untunte illi copy madudalla. Okay, so yellaru kottidara nodi. All the shares were fully subscribed and paid. Kottidare paid andre payment. Okay, so paid. All the shares were subscribed and paid. So yellaru hana kottidare. Therefore it is 12 lakh. Okay, 12 lakh. Now narration. Being share first and final call money received. Final call money received. Yes, okay. This is about the journal entry. Okay, bank gotaithe yake antandre bank is personal account. Bank will receive and credit the giver. Share first and final call yarali madida avaru persons, I mean personal account, they are the giver. Yes, okay, this is about the problem. See here, only three calls, only three stages, only one call. Three stages is there, application stage one, allotment stage one, and call stage, only one call. One day call, our problem is there. Okay, so this is the problem for 6 mark. Okay, in the next slide, work out the another problem. Okay, so in on the problem, work out model. Let us work out another problem. Draw the columns. Column draw madi. Name the column. Draw the column, name the column. Draw the column and name the column. Yes, okay. First column, data. Second one, particulars. Then ledger folio. Then amount, debit, credit. Okay, amount. Debit credit, data, particulars, ledger folio, debit, rupees, credit, rupees, journal entries, and further, Excel company. Second problem, number two, second problem, Excel company. Excel company.
Excel Company Limited issued, Excel Company Limited issued 10,000 equity shares. ನೋಡಿ ಆವಾಗ ಆಗಿನ ಪ್ರೀವಿಯಸ್ ಪ್ರಾಬ್ಲಮ್ ಅಲ್ಲಿ ಪ್ರಿಫರೆನ್ಸ್ ಶೇರ್ ಹೇಳಿದ್ರು. ಸಿ ಇಲ್ಲಿ ಸಿ ಪ್ರಿಫರೆನ್ಸ್ ಶೇರ್. ನಾವು ಹಿಯರ್ ಇಟ್ ಈಸ್ ಈಕ್ವಿಟಿ. ಇದು ಇನ್ನೊಂದು ಶೇರ್ ಈಕ್ವಿಟಿ. ಸ್ಟೂಡೆಂಟ್ ವಾಟ್ ಯು ಮೀನ್ ಬೈ ಈಕ್ವಿಟಿ ಶೇರ್? ಈಕ್ವಿಟಿ ಶೇರ್ ಮೀನ್ಸ್ ದೋ ಶೇರ್ ವೆರ್ ಇನ್ ಶೇರ್ ಹೋಲ್ಡರ್ಸ್ ಹ್ಯಾವ್ ಸೆಕೆಂಡ್ ರೈಟ್, ಆರ್ ಇನ್ ದ ಕೇಸ್ ಆಫ್ ಈಕ್ವಿಟಿ ಶೇರ್ ದೇ ಆರ್ ನಾಟ್ ಹ್ಯಾವಿಂಗ್ ಪ್ರಿಫರೆನ್ಷಿಯಲ್ ರೈಟ್ ಟು ಗೆಟ್ ದ ಡಿವಿಡೆಂಟ್ ಅಂಡ್ ಆಲ್ಸೋ ಟು ಗೆಟ್ ದೇರ್ ಕ್ಯಾಪಿಟಲ್ ಇನ್ ದ ಟೈಮ್ ಆಫ್ ವೈಂಡಿಂಗ್ ಅಪ್ ಆಫ್ ಕಂಪನಿ. ಇವರಿಗೆ ಡಿವಿಡೆಂಟ್ ಅನ್ನು ಪಡೀಲಿಕ್ಕೆ ಎರಡನೇ ಆದ್ಯತೆ, ಸೆಕೆಂಡ್ ಪ್ರಿಫರೆನ್ಸ್, ಮೊದಲ ಆದ್ಯತೆ ಇಲ್ಲ. ಎಕ್ಸೆಲ್ ಕಂಪನಿ ಲಿಮಿಟೆಡ್ ಇಶ್ಯೂಡ್ 10,000 ಈಕ್ವಿಟಿ. 10,000 ರುಪೀಸ್ ಅಲ್ಲ, ಇಟ್ ಇಸ್ ನಾಟ್ ರುಪೀಸ್, ನಂಬರ್ ಆಫ್ ಶೇರ್. ಇದನ್ನೆಲ್ಲ ರುಪೀಸ್ ಅಂತ ತಿಳ್ಕೊಳ್ಬೇಡಿ. ಓಕೆ, ಸೊ ನಂಬರ್ ಆಫ್ ಶೇರ್, ಅವರು 10,000 ಶೇರ್ ಅನ್ನು ಮಾರಾಟಕ್ಕೆ ಇಟ್ಟಿದ್ದಾರೆ. 10,000 ಈಕ್ವಿಟಿ ಶೇರ್ಸ್ ಆಫ್ ರುಪೀಸ್ 10 ಈಚ್. ಹಿಂದಿನ ಪ್ರಾಬ್ಲಮ್ ಅಲ್ಲಿ ಎಷ್ಟಿತ್ತು ಗೊತ್ತಾ? ಇದಕ್ಕಿಂತ ಹಿಂದಿನ ಪ್ರಾಬ್ಲಮ್ ಅಲ್ಲಿ 100 face value. ಓಕೆ, ನಾವ್ ಇಟ್ ಈಸ್ 10 ಈಚ್ ಪೇಯಬಲ್ ಆಸ್ ಫಲೋಸ್. ಓಹ್, ಪೇಯಬಲ್ ಆಸ್ ಫಲೋಸ್. 10 ರೂಪಾಯಿಯನ್ನು ಒಮ್ಮೆಲೆ ಕೊಡ್ಲಿಕ್ಕಲ್ಲ, 10 ರುಪೀ ಒಮ್ಮೆಲೆ ಕೊಡ್ಲಿಕ್ಕಲ್ಲ. ಇಟ್ ಈಸ್ ನಾಟ್ ಪೇಯ್ಡ್ ಇನ್ ಒನ್ ಲಂಪ್ ಸಮ್, ಇಟ್ ಈಸ್ ಶುಡ್ ಬಿ ಪೇಯ್ಡ್ ಇನ್ ಡಿಫರೆಂಟ್ ಇನ್ಸ್ಟಾಲ್ಮೆಂಟ್. ರುಪೀಸ್ 3 per share ಆನ್ ಅಪ್ಲಿಕೇಶನ್. ಅಪ್ಲಿಕೇಶನ್ ಹಾಕುವಾಗ 3 ರೂಪಾಯಿ ಕೊಡಿ. ರುಪೀಸ್ 3 ಆನ್ ಅಲಾಟ್ಮೆಂಟ್. ಅಲಾಟ್ಮೆಂಟ್ ಅಲ್ಲಿ 3 ರೂಪಾಯಿ ಕೊಡಿ. 3 × 6 ಆಯ್ತು, 6 ರುಪೀ. ರುಪೀಸ್ 2 per share ಆನ್ ಶೇರ್ ಫಸ್ಟ್ ಕಾಲ್. ಓಹ್, ಫಸ್ಟ್ ಕಾಲ್ ರುಪೀಸ್ 2 per share ಆನ್ ಫಸ್ಟ್ ಕಾಲ್. 3 × 6 = 8 ಆಯ್ತು, 8. ಅಂಡ್ ರುಪೀಸ್ 2 per share ಆನ್ ಶೇರ್ ಸೆಕೆಂಡ್ ಅಂಡ್ ಫೈನಲ್ ಕಾಲ್. ಡಿ ಯು ಅಬ್ಸರ್ವ್ ವಾಟ್ ಇಸ್ ದ ಚೇಂಜ್ ಇನ್ ದಿಸ್ ಪ್ರಾಬ್ಲಮ್ ಕಂಪೇರ್ ಟು ಪ್ರೀವಿಯಸ್ ಒನ್? ಸಿ ಹಿಯರ್ ದೇರ್ ಆರ್ 2 calls. ಇಲ್ಲಿ 2 calls ಉಂಟು, ಆಗ ಒಂದೇ ಕಾಲ್ ಇದ್ದದ್ದು, ಓನ್ಲಿ 1 call. ಓಕೆ, ನೌ 2 calls ಆರ್ ದೇರ್. 1 share ಫಸ್ಟ್ ಕಾಲ್, ಏನಾದ್ರೆ 1 share ಸೆಕೆಂಡ್ ಇಟ್ ಸೆಲ್ಫ್ ಈಸ್ ಫೈನಲ್. ಆಲ್ ದ ಶೇರ್ ವೇರ್ ಫುಲ್ಲಿ ಸಬ್ಸ್ಕ್ರೈಬ್ಡ್. ಓ, ಅಪ್ಲಿಕೇಶನ್ಸ್ ಆರ್ ರಿಸೀವ್ಡ್ ಫಾರ್ ಫುಲ್ 10,000 ಶೇರ್ ಅಂಡ್ ಪೇಡ್. ಎಲ್ಲರೂ ಹಣ ಕೊಟ್ಟಿದ್ದಾರೆ, ಎಲ್ಲರೂ ಹಣ ಕೊಟ್ಟಿದ್ದಾರೆ, ಒಳ್ಳೆಯವರು. ಓಕೆ, ಸೊ ಎಲ್ಲ ಶೇರ್ ಹೋಲ್ಡರ್ಸ್ ಹಣ ಕೊಟ್ಟಿದ್ದಾರೆ, ಯಾರು ಪೆಂಡಿಂಗ್ ಇಲ್ಲ. ಗಿವ್ ದ ಜರ್ನಲ್ ಎಂಟ್ರಿ ಇನ್ ದ ಬುಕ್ಸ್ ಆಫ್ ದ ಕಂಪನಿ. ಓಕೆ, ಗಿವ್ ದ ಜರ್ನಲ್ ಎಂಟ್ರಿ ಇನ್ ದ ಬುಕ್ಸ್ ಆಫ್ ದ ಕಂಪನಿ. ಎಸ್, ಲೆಟ್ ಅಸ್ ಸ್ಟಾರ್ಟ್. ಸಿ, 2 journal entry ಫಾರ್ ಅಪ್ಲಿಕೇಶನ್, 2 journal entry ಫಾರ್ ಅಲಾಟ್ಮೆಂಟ್, 2 journal entry ಫಾರ್ ಶೇರ್ ಫಸ್ಟ್ ಕಾಲ್, 2 journal entry ಫಾರ್ ಶೇರ್ ಸೆಕೆಂಡ್ ಅಂಡ್ ಫೈನಲ್ ಕಾಲ್. ಟೋಟಲ್ 8 journal entry. 8 journal entry ಬೇಕು. 8 journal entry. ಓಕೆ, ಸೊ ಲೆಟ್ ಅಸ್ ಸ್ಟಾರ್ಟ್. ಬ್ಯಾಂಕ್ ಅಕೌಂಟ್ ಡೆಟರ್. ಅಪ್ಲಿಕೇಶನ್ ಹಣ ಫಸ್ಟಿಗೆ ಬರ್ತದೆ. ಯಾಕೆ ಫಸ್ಟಿಗೆ ಬರ್ತದೆ ಗೊತ್ತಾ? ಅಪ್ಲಿಕೇಶನ್ ಹಾಕುವಾಗಲೇ, ಅಪ್ಲಿಕೇಶನ್ ಶೇರಿಗೆ ಅಪ್ಲಿಕೇಶನ್ ಹಾಕುವಾಗಲೇ ಅದರ ಜೊತೆ ಅಪ್ಲಿಕೇಶನ್ ಹಣ, ಅಪ್ಲಿಕೇಶನ್ನ ಜೊತೆ ಅಪ್ಲಿಕೇಶನ್ ಹಣ ಇಟ್ಟು ಕೊಡಬೇಕು ಒಟ್ಟೊಟ್ಟಿಗೆ. ಸೊ ಹಾಗಾಗಿ ಬ್ಯಾಂಕ್ ಅಕೌಂಟ್ ಡೇಟರ್ ಟು ಯಾವ ಶೇರ್ ಮಕ್ಕಳೇ? ಅದು ಯಾವ ಶೇರ್? ಈಕ್ವಿಟಿ. ಟು ಈಕ್ವಿಟಿ ಶೇರ್ ಅಪ್ಲಿಕೇಶನ್, ಈಕ್ವಿಟಿ ಶೇರ್ ಅಪ್ಲಿಕೇಶನ್ ಅಕೌಂಟ್. 10,000. ಓಕೆ, 10,000 ನಂಬರ್ ಆಫ್ ಶೇರ್ಸ್ ಎಲ್ಲಿ ಉಂಟು? ಇಲ್ಲಿ ಉಂಟು. 10,000 ನಂಬರ್ ಆಫ್ ಶೇರ್ಸ್, ರುಪೀಸ್ 3, 3 ರೂಪಾಯಿ ಕೊಡಬೇಕು. ಓಕೆ, 3, 10,000 × 3 ದಟ್ ಈಸ್ 30,000. 30,000 ನರೇಷನ್ ಬೀಯಿಂಗ್ ಈಕ್ವಿಟಿ ಶೇರ್ ಅಪ್ಲಿಕೇಶನ್, ಅಪ್ಲಿಕೇಶನ್ ಮನಿ ರಿಸೀವ್ಡ್. ಓಕೆ, ಬೀಯಿಂಗ್ ಅಪ್ಲಿಕೇಶನ್ ಮನಿ ರಿಸೀವ್ಡ್, ನರೇಷನ್ ಬೀಯಿಂಗ್ ಅಪ್ಲಿಕೇಶನ್ ಮನಿ ರಿಸೀವ್ಡ್. ಎಸ್, ಫಸ್ಟ್ ಜರ್ನಲ್ ಎಂಟ್ರಿ. ಯು ಜಸ್ಟ್ ಡ್ರಾ ದ ಡೇಟ್ ಕಾಲಮ್, ಬಟ್ ನಾಟ್ ನೆಸೆಸರಿ ಟು ರೈಟ್ ದ ಡೇಟ್, ಬಿಕಾಸ್ ಡೇಟ್ ಈಸ್ ನಾಟ್ ಗಿವನ್. ಡೇಟ್ ಕೊಡಲಿಲ್ಲ. ಓಕೆ, ಅಪ್ಲಿಕೇಶನ್ ಮನಿ ರಿಸೀವ್ಡ್. ಆ್ಯಂಡ್ ಅಪ್ಲಿಕೇಶನ್ ಮನಿ ಇಸ್ ಪಾರ್ಟ್ ಆಫ್ ಶೇರ್ ಕ್ಯಾಪಿಟಲ್. ಅಪ್ಲಿಕೇಶನ್ ಹಣ ಉಂಟಲ್ವಾ, ಅದು ಶೇರ್ ಕ್ಯಾಪಿಟಲ್ನ ಪಾರ್ಟ್. ಫಾರ್ ಎಕ್ಸಾಂಪಲ್, ಇಮ್ಯಾಜಿನ್ ದ್ಯಾಟ್ ದಿಸ್ ಈಸ್ ಶೇರ್ ಕ್ಯಾಪಿಟಲ್ ಅಕೌಂಟ್. ಹೇಗಪ್ಪ, ಮೊದಲು ಹೇಗೆ ಅದು ಕಡಲೆ ಕಟ್ತಿದ್ದದು? ಈಗಲ್ಲ, ನಿಮ್ಮ ಕಾಲದಲ್ಲಿ ಅಲ್ಲ, ನಮ್ಮ ಕಾಲದಲ್ಲಿ. ಹಾಂ, ಸೊ ಹೀಗೆ ಆಯ್ತಾ, ಒಂಥರ ಹೀಗೆ. ಹಾಂ, ಕರೆಕ್ಟ್, ಈಗ ಸರಿ ಆಯ್ತು. ಎಸ್, ಹೀಗೆ ನೋಡಿ, ಈ ಅಪ್ಲಿಕೇಶನ್ ಹಣ ಇದೆ ಅಲ್ವಾ, ಅಪ್ಲಿಕೇಶನ್ ಹಣ ಇದು, ಅಪ್ಲಿಕೇಶನ್ ಅಮೌಂಟ್ ಈಸ್ ದ ಪಾರ್ಟ್ ಆಫ್ ಶೇರ್ ಕ್ಯಾಪಿಟಲ್. ರಿಮೆಂಬರ್ ದ್ಯಾಟ್ ದಿಸ್ ಇಸ್ ಶೇರ್ ಕ್ಯಾಪಿಟಲ್ ಅಕೌಂಟ್. ದೇರ್ ಫೋರ್ ಅಪ್ಲಿಕೇಶನ್ ಮನಿ ಶುಡ್ ಬಿ ಆಡೆಡ್ ಟು ಶೇರ್ ಕ್ಯಾಪಿಟಲ್ ಅಕೌಂಟ್. ಅಪ್ಲಿಕೇಶನ್ ಹಣವನ್ನು ಶೇರ್ ಕ್ಯಾಪಿಟಲ್ ಅಕೌಂಟಿಗೆ ಹಾಕಬೇಕು. ಅದೇ ಥರ ಅಲಾಟ್ಮೆಂಟ್ ಹಣವನ್ನು ಶೇರ್ ಕ್ಯಾಪಿಟಲಿಗೆ ಹಾಕಬೇಕು. ಫಸ್ಟ್ ಕಾಲ್ ಅಮೌಂಟನ್ನು ಶೇರ್ ಕ್ಯಾಪಿಟಲ್ಗೆ ಹಾಕಬೇಕು, ಫೈನಲ್ ಕಾಲ್ನ ಅಮೌಂಟನ್ನು ಕೂಡ ಶೇರ್ ಕ್ಯಾಪಿಟಲ್ಗೆ ಹಾಕಬೇಕು. ಆವಾಗ ಶೇರ್ ಕ್ಯಾಪಿಟಲ್ ಫುಲ್ ಆಗ್ತದೆ. ಓಕೆ, ಸೊ ಫುಲ್. ಸೊ
to transfer the application money, to transfer the application money to share capital. Journal entry is ಇಲ್ಲಿ ಶೇರ್ ಕ್ಯಾಪಿಟಲ್ ಏನಾಗಿತ್ತು, ಸಾರಿ ಶೇರ್ ಅಪ್ಲಿಕೇಶನ್ ಏನಾಗಿತ್ತು, ಕ್ರೆಡಿಟ್. ಅವಾಗ ನೆಕ್ಸ್ಟ್ ಡೆಬಿಟ್ ಆಗುತ್ತೆ. ಇಕ್ವಿಟಿ ಶೇರ್ ಅಪ್ಲಿಕೇಶನ್, ಇಕ್ವಿಟಿ ಶೇರ್ ಅಪ್ಲಿಕೇಶನ್ ಅಕೌಂಟ್ ಡೆಟರ್ ಟು ಇಕ್ವಿಟಿ ಶೇರ್ ಕ್ಯಾಪಿಟಲ್ ಅಕೌಂಟ್, ಟು ಇಕ್ವಿಟಿ ಶೇರ್ ಕ್ಯಾಪಿಟಲ್ ಅಕೌಂಟ್. 10,000 ಶೇರ್ಸ್ ಇಂಟು 3, ಇದೆ ಸೇಮ್ ಅಮೌಂಟ್ ಆಫ್ ರುಪೀಸ್ 30,000. ಸೊ 30,000 ನರೇಶನ್ ಬೀಂಗ್ ಅಪ್ಲಿಕೇಶನ್ ಮನಿ ಟ್ರಾನ್ಸ್ಫರ್ಡ್, ಬೀಂಗ್ ಅಪ್ಲಿಕೇಶನ್ ಮನಿ ಟ್ರಾನ್ಸ್ಫರ್ಡ್. ಎಸ್, ಫಸ್ಟ್ ಸ್ಟೇಜ್ ಕಂಪ್ಲೀಟೆಡ್. ಅಲ್ಲಿಗೆ ಈ ಸ್ಟೇಜ್ ಆಯಿತು, ಅಪ್ಲಿಕೇಶನ್ ಸ್ಟೇಜ್ ಆಯಿತು. ನಾವು ಟೇಕ್ ಅಲಾಟ್ಮೆಂಟ್ ಮನಿ. ಇನ್ ದ ಕೇಸ್ ಆಫ್ ಅಲಾಟ್ಮೆಂಟ್ ಮನಿ, ಅಲಾಟ್ಮೆಂಟ್ ಮನಿ ಇಸ್ ನಾಟ್ ರಿಸೀವ್ಡ್ ಇನ್ ಫಸ್ಟ್ ಆರ್ಡರ್. ನೋ, ಅಲಾಟ್ಮೆಂಟ್ ಮನಿ ಮೊದಲಿಗೆ ಬರುವುದಿಲ್ಲ. ಮೊದಲಿಗೆ ಕಂಪನಿ ಗೋಯಿಂಗ್ ಟು ಡಿಮಾಂಡ್, ಓಕೆ, ಕಂಪನಿ ಕೇಳೋದು ಕೊಡಿ ಅಂತ ಕೇಳೋದು. ಇಟ್ ಈಸ್ ರಿಸೀವ್ಡ್ ಲೇಟರ್, ಓಕೆ, ಇಟ್ ಈಸ್ ರಿಸೀವ್ಡ್ ಲೇಟರ್. ಎಸ್, ದೇರ್ ಫೋರ್ ಯಾವ ಶೇರ್, ಇಕ್ವಿಟಿ ಶೇರ್. ಇಕ್ವಿಟಿ ಶೇರ್ ಅಲಾಟ್ಮೆಂಟ್, ಇಕ್ವಿಟಿ ಶೇರ್ ಅಲಾಟ್ಮೆಂಟ್ ಅಕೌಂಟ್ ಡೆಟರ್ ಟು ಇಕ್ವಿಟಿ ಶೇರ್ ಕ್ಯಾಪಿಟಲ್, ಇಕ್ವಿಟಿ ಶೇರ್ ಕ್ಯಾಪಿಟಲ್ ಅಕೌಂಟ್. ದಿಸ್ ಇಸ್ ದ ಜರ್ನಲ್ ಎಂಟ್ರಿ ಫಾರ್ ಅಲಾಟ್ಮೆಂಟ್ ಮನಿ ಡ್ಯೂ. ನಂಬರ್ ಆಫ್ ಶೇರ್ಸ್ 10,000 ಇಂಟು ಅಲಾಟ್ಮೆಂಟ್ ಮನಿ 3, ಓಕೆ, ಅಲಾಟ್ಮೆಂಟ್ ಮನಿ 3. ಸೊ 10,000 ಇಂಟು 3, ದಟ್ ಈಸ್ 30,000, ಓಕೆ. 10,000 ಇಂಟು 3, 30,000 ಬೀಂಗ್ ಅಲಾಟ್ಮೆಂಟ್ ಮನಿ ಡ್ಯೂ. ಮಕ್ಕಳೇ, ಅಪ್ಲಿಕೇಶನ್ ಹಾಕುವಾಗಲೇ ಅಪ್ಲಿಕೇಶನ್ ಹಣ ಫಸ್ಟಿಗೆ ಬರ್ತದೆ. ಅಪ್ಲಿಕೇಶನ್ ಪಾಡ್ನಾಗನೇ ಅಪ್ಲಿಕೇಶನ್ದ ಕಾಸು ಒಟ್ಟಿಗೆ ಬರ್ಪಣು. ಬಟ್ ಅಲಾಟ್ಮೆಂಟ್ ಮನಿ ಈಸ್ ಡಿಮಾಂಡೆಡ್ ಫಸ್ಟ್, ಇಟ್ ಈಸ್ ರಿಸೀವ್ಡ್ ಲೇಟ್ ಆರ್ ಬ್ಯಾಂಕ್ ಆಂಡ ಅಲಾಟ್ಮೆಂಟ್ ದ ಕಾಸು ಕೇನೆ ಫಸ್ಟ್ಗೆ ಅವು ತಿಕ್ಕುನೇ ಬುಕ್ಕ ಬ್ಯಾಂಕ್ಗೆ, ಅದು ಸಿಗುವುದು ನಂತರ. ಸೊ ಬ್ಯಾಂಕ್ ಅಕೌಂಟ್ ಡೆಟರ್ ಟು ಕೊಟ್ಟವರು ಯಾರು, ಇಕ್ವಿಟಿ ಶೇರ್ ಅಲಾಟ್ಮೆಂಟ್ ಅಕೌಂಟ್. ಎಲ್ಲರೂ ಕೊಟ್ಟಿದ್ದಾರ, ಪೇಯ್ಡ್ ಎಲ್ಲರೂ ಕೊಟ್ಟಿದ್ದಾರೆ. ಸೊ 30,000 ಕೊಡದಿದ್ರೆ ಅಷ್ಟು ಮೈನಸ್ ಮಾಡಬೇಕು, ಓಕೆ. ಸೊ 30,000 ನರೇಶನ್ ಬೀಂಗ್ ಅಲಾಟ್ಮೆಂಟ್ ಮನಿ ರಿಸೀವ್ಡ್, ಅಲಾಟ್ಮೆಂಟ್ ಮನಿ ರಿಸೀವ್ಡ್. ಓಹ್, ವಿ ಕಂಪ್ಲೀಟೆಡ್ ಸೆಕೆಂಡ್ ಸ್ಟೇಜ್ ಅಲಾಟ್ಮೆಂಟ್. ಅಪ್ಲಿಕೇಶನ್ಗೆ 2 ಜರ್ನಲ್ ಎಂಟ್ರಿ, ಅಪ್ಲಿಕೇಶನ್ಗೆ 2 ಜರ್ನಲ್ ಎಂಟ್ರಿ, ಅಲಾಟ್ಮೆಂಟ್ಗೆ 2 ಜರ್ನಲ್ ಎಂಟ್ರಿ, ಓಕೆ, ಅಲಾಟ್ಮೆಂಟ್ಗೆ 2 ಜರ್ನಲ್ ಎಂಟ್ರಿ. ಎಸ್, ನೆಕ್ಸ್ಟ್ ಪ್ರಿಫರೆನ್ಸ್ ಶೇರ್ ಕಾಲ್, ಐ ಮೀನ್ ಫಸ್ಟ್ ಕಾಲ್, ಓಕೆ. ಸೊ ಫಸ್ಟ್ ಕಾಲ್ ಎಸ್, ಲೆಟ್ ಅಸ್ ರೈಟ್ ದ ಜರ್ನಲ್ ಎಂಟ್ರಿ ಫಾರ್ ಶೇರ್ ಫಸ್ಟ್ ಕಾಲ್. ಇನ್ ದ ಕೇಸ್ ಆಫ್ ಶೇರ್ ಕಾಲ್ ಆಲ್ಸೋ, ಕಂಪನಿ ಡಿಮಾಂಡ್ ಆರ್ ಕಂಪನಿ ಕಾಲ್ ಮನಿ ಎಟ್ ಫಸ್ಟ್, ಇಟ್ ಈಸ್ ರಿಸೀವ್ಡ್ ಲೇಟರ್. ಎಸ್, ದೇರ್ ಫೋರ್ ಜರ್ನಲ್ ಎಂಟ್ರಿ ಯಾವ ಶೇರ್, ಇಕ್ವಿಟಿ ಶೇರ್ ಫಸ್ಟ್ ಕಾಲ್ ಅಕೌಂಟ್ ಡೆಟ್ ಆರ್ ಫಸ್ಟ್ ಫೈನಲ್ ಅಲ್ಲ, ಫೈನಲ್ ಇನ್ನೊಂದುಂಟು, ಇದು ಫಸ್ಟ್ ಫೈನಲ್ ಇಕ್ಕೊಳ್ಳಿ, ಇನ್ನೊಂದು ಬೇರೆ ಇದೆ. ಇಕ್ವಿಟಿ ಶೇರ್ ಫಸ್ಟ್ ಕಾಲ್ ಅಕೌಂಟ್ ಡೆಟರ್ ಟು ಇಕ್ವಿಟಿ ಶೇರ್ ಕ್ಯಾಪಿಟಲ್ ಅಕೌಂಟ್, ಇಕ್ವಿಟಿ ಶೇರ್ ಕ್ಯಾಪಿಟಲ್ ಅಕೌಂಟ್. ಯಾರಿಂದ ಬರಬೇಕು, ಇಕ್ವಿಟಿ ಶೇರ್ ಫಸ್ಟ್ ಕಾಲ್, ಯಾರಿಗೆ ಬರಬೇಕು, ಕ್ಯಾಪಿಟಲ್ ಅಕೌಂಟ್, ಓಕೆ, ಇಕ್ವಿಟಿ ಶೇರ್ ಕ್ಯಾಪಿಟಲ್ ಅಕೌಂಟ್. ಎಷ್ಟು ಬರಬೇಕು, ವಾಟ್ ದ ಅಮೌಂಟ್, 10,000 ಇಂಟು ರುಪೀಸ್ 2 ಪರ್ ಶೇರ್ ಆನ್ ಫಸ್ಟ್ ಕಾಲ್, 20,000 ರೂಪಾಯಿ ಬರಬೇಕು. 20,000 ನರೇಶನ್ ಬೀಂಗ್ ಶೇರ್ ಫಸ್ಟ್ ಕಾಲ್ ಮನಿ
ड्यू शेर फस्ट काल मनी ड्यू फस्ट काल हण बरबेकु आते बरिया रेंडु आफ्टर सेवरल डेज कंपनी विल रिसीव आफ्टर सेवरल डेज कंपनी विल रिसीव सो बैंक अकाउंट डेटर बैंक अकाउंट डेटर कंपनी विल रिसीव द मनी बैंक अकाउंट डेटर टू हू आर द गिवर्स शेर याव शेर इक्विटी शेर फर्स्ट कॉल अकाउंट इक्विटी शेर फर्स्ट कॉल अकाउंट एष्टु बरबेकित्तु 20,000 रुपीस 20,000 ಎಲ್ಲರೂ ಕೊಟ್ಟರೇನು ಪೇಯ್ಡ್ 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 ಕೊಟ್ಟಿದ್ದಾರೆ ಕೊಟ್ಟಿದ್ದಾರೆ ಸೊ 20,000 ಇಫ್ ಅಮೌಂಟ್ ನಾಟ್ ರಿಸೀವ್ಡ್ ಯು ಆರ್ ರಿಕ್ವೈರ್ಡ್ ಟು ಡಿಡಕ್ಟ್ ಇನ್ ಲೇಟರ್ ಪ್ರಾಬ್ಲಮ್ಸ್ ಶೇರ್ ಫಸ್ಟ್ ಕಾಲ್ ಮನಿ ಆರ್ ಅಲಾಟ್ಮೆಂಟ್ ಮನಿ ಮೆ ನಾಟ್ ಪೇಯ್ಡ್ ಇನ್ ಫುಲ್ ಮುಂದಿನ ಪ್ರಾಬ್ಲಮ್ಗಳಲ್ಲಿ ಅಲಾಟ್ಮೆಂಟ್ ಹಣ ಕೊಡಲಿಲ್ಲ ಶೇರ್ ಫಸ್ಟ್ ಕಾಲ್ ಹಣ ಕೊಡಲಿಲ್ಲ ಫೈನಲ್ ಕಾಲ್ ಹಣ ಕೊಡಲಿಲ್ಲ ಅಂತ ಹೇಳ್ತಾರೆ ದೋ ದಿಸ್ ಈಸ್ ಬೇಸಿಕ್ ಪ್ರಾಬ್ಲಮ್ ಆರ್ ಪ್ರೈಮರಿ ಪ್ರಾಬ್ಲಮ್ ಹಿಯರ್ ಇಟ್ ಈಸ್ ಸೆಡ್ ದಟ್ ಫುಲ್ ಅಮೌಂಟ್ ರಿಸೀವ್ಡ್ ಆಯ್ತಾ narration being share first call money received being share first call money received being share first call money received yes next let us take the journal entry or pass the journal entry for share final call there are two calls okay there are two call first call aitu ivaga preference share second and final call in second and final call company demand rupees 2 per share company 2 rupai kelutte kodi 2 rupai anta second itself is final because second final yake antandre 3 plus 3 that is 6 plus 2 8 plus 2 10 okay so allige mugiyitalla so hagagi rupees 2 per share on first second and final call so equity share second and final call account debtor equity share second and final call account debtor 2 इक्विटी शेयर कैपिटल अकाउंट इक्विटी शेयर कैपिटल अकाउंट हू आर रिक्वायर्ड टू गिव शेयर फर्स्ट एंड फाइनल कॉल इवर कोडबेकु पर्सनल अकाउंट इन द केस ऑफ पर्सनल अकाउंट डेबिट द रिसीवर दैट इज द रूल दो कंपनी डिमांड द अमाउंट फ्रॉम शेयर फर्स्ट एंड फाइनल कॉल होल्डर्स दे आर डेटर टू द कंपनी ओके डेटर टू द कंपनी सो अवर डेटर आदरु देयरफॉर इट इज डेबिटेड इक्विटी शेयर second and final call account debtor to equity share capital number of shares 10,000 okay 10,000 devre idu rupees alla makale elliyadre idan neevu rupees anta tilkondre meaning artha agodilla see this is 10,000 number of shares okay 10,000 is number of share 10,000 share galu okay so 10,000 into company demand rupees 2 per share being final call money so 10,000 into 2 that is 20,000 okay so 20,000 next narration being share second and final call money due first second and final call money due so barabeku 20,000 is due from shareholder being final call amount so this is the narration that share second and final call money due later company going to receive the money of final call na hanavannu receive madutte so such an amount is received or deposited directly to the bank therefore bank account debtor instead of bank you can write cash but as per companies act until minimum subscription collected the share amount should be deposited into bank that is the rule minimum subscription baruva tanaka aa amount annu avaru use madlikka agudilla so hagagi amount bank ge deposit madlebeko hagagi neevu cash baradre wrong agutte so bank account debtor 2 who are the givers of final call money 2 equity share second and final call account equity share second and final call account narration being
being final call money received. Final call money received. Whether final call money is received in full, let us refer the problem. Final call ಹಣ ಎಲ್ಲರೂ ಕೊಟ್ಟಿದ್ದಾರಾ ಪ್ರಾಬ್ಲಮ್ ಅಲ್ಲಿ ನೋಡಿ ಆಲ್ ದ ಶೇರ್ ವೇರ್ ಫುಲ್ಲಿ ಸಬ್ಸ್ಕ್ರೈಬ್ಡ್ ಅಂಡ್ ಪೇಯ್ಡ್ ಕೊಟ್ಟಿದ್ದಾರೆ ಎಲ್ಲರೂ ಕೊಟ್ಟಿದ್ದಾರೆ ಓಕೆ ಸೊ ರುಪೀಸ್ 20,000 ರಿಸೀವ್ಡ್ ಇನ್ ಫುಲ್ ಬೀಯಿಂಗ್ ಅಡ್ವಾನ್ಸ್ ಪ್ರಾಬ್ಲಮ್ ಬೀಯಿಂಗ್ ಅಡ್ವಾನ್ಸ್ ಪ್ರಾಬ್ಲಮ್ ಇನ್ ಲೇಟರ್ ಕ್ಲಾಸಸ್ ಅಲಾಟ್ಮೆಂಟ್ ಮನಿ ಈಸ್ ನಾಟ್ ರಿಸೀವ್ಡ್ ಇನ್ ಫುಲ್ ಶೇರ್ ಫಸ್ಟ್ ಕಾಲ್ ಮನಿ ಈಸ್ ನಾಟ್ ರಿಸೀವ್ಡ್ ಇನ್ ಫುಲ್ ಆರ್ ಶೇರ್ ಫೈನಲ್ ಕಾಲ್ ಮನಿ ನಾಟ್ ರಿಸೀವ್ಡ್ ಇನ್ ಫುಲ್ ಆರ್ ದ ವೇರಿಯಸ್ ಕೇಸಸ್ ನೀವು ಮುಂದೆ ಮುಂದೆ ಪ್ರಾಬ್ಲಮ್ ಮಾಡ್ತಾ ಹೋದಾಗ ಇಲ್ಲಿ ನಿಮಗೆ ರಗಳೆ ಇಲ್ಲ ಎಲ್ಲರೂ ಕೊಟ್ಟಿದ್ದಾರೆ ಓಕೆ ಯಾಕಂದ್ರೆ ಇದು ಬೇಸಿಕ್ ಪ್ರಾಬ್ಲಮ್ ಇನ್ನು ಪ್ರಾಬ್ಲಮ್ ವರ್ಕ್ಔಟ್ ಮಾಡ್ತಾ ಮಾಡ್ತಾ ಹೋದಾಗ ಅಲಾಟ್ಮೆಂಟ್ ಮನಿ ಫುಲ್ ಅಪ್ಲಿಕೇಶನ್ ಹಣ ಪೆಂಡಿಂಗ್ ಇರುವುದಿಲ್ಲ ಆಯ್ತಾ ಇನ್ ದ ಟೈಮ್ ಆಫ್ ಅಪ್ಲಿಕೇಶನ್ ಅಲಾಂಗ್ ವಿತ್ ಅಪ್ಲಿಕೇಶನ್ ಮನಿ ರಿಸೀವ್ಡ್ ದೇರ್ಫೋರ್ ಈ ಅಪ್ಲಿಕೇಶನ್ ಮನಿ ಡ್ಯೂ ಇಸ್ ಇಂಪಾಸಿಬಲ್ ಅಪ್ಲಿಕೇಶನ್ ಹಣ ಪೆಂಡಿಂಗ್ ಇರಲಿಕ್ಕೆ ಸಾಧ್ಯನೇ ಇಲ್ಲ ಅಪ್ಲಿಕೇಶನ್ ಜೊತೆ ಹಣ ಆಯ್ತಾ ಬಟ್ ಅಲಾಟ್ಮೆಂಟ್ ಮನಿ ಮೇಡ್ ಯು ಬಿಕಾಸ್ ಅಲಾಟ್ಮೆಂಟ್ ಇಸ್ ಡನ್ ಫಸ್ಟ್ ಅಮೌಂಟ್ ಇಸ್ ಡಿಮಾಂಡೆಡ್ ಸಾರಿ ಅಮೌಂಟ್ ರಿಸೀವ್ಡ್ ಬೈ ಲೇಟರ್ ಅಂಡ್ ದ ಸೇಮ್ ವೇ ಫಸ್ಟ್ ಕಾಲ್ ಮನಿ ಅಂಡ್ ಸೆಕೆಂಡ್ ಕಾಲ್ ಶೇರ್ ಸೆಕೆಂಡ್ ಕಾಲ್ ಮನಿ ಮೇ ಡ್ಯೂ ಅಂಡ್ ಫರ್ದರ್ ಇಟ್ ಈಸ್ ನಾಟ್ ರಿಸೀವ್ಡ್ ಇನ್ ಫುಲ್ ಇನ್ ಸಚ್ ಎ ಕೇಸ್ ಡೈರೆಕ್ಟರ್ಸ್ ಗೋಯಿಂಗ್ ಟು ಫರ್ಫೀಟ್ ಸಚ್ ಶೇರ್ಸ್ ಆವಾಗ ಡೈರೆಕ್ಟರ್ಸ್ ಅಂತಹ ಶೇರ್ಸ್ ಅನ್ನ ಫರ್ಫೀಚ್ ಮಾಡ್ತಾರೆ ಫರ್ಫೀಚರ್ ಸೊ ಫರ್ಫೀಚರ್ ಈಸ್ ಒನ್ ಆಫ್ ದ ಇಂಪಾರ್ಟೆಂಟ್ ಟಾಪಿಕ್ ಫಾರ್ 12 ಮಾರ್ಕ್ ಓಕೆ ಸೊ ವೆನ್ ಶೇರ್ಸ್ ಆರ್ ಫರ್ಫೀಟೆಡ್ ವೆನ್ ಅಲಾಟ್ಮೆಂಟ್ ಮನಿ ಆರ್ ಶೇರ್ ಫೈನಲ್ ಕಾಲ್ ಮನಿ ಆರ್ ಫಸ್ಟ್ ಕಾಲ್ ಮನಿ ಈಸ್ ನಾಟ್ ಪೇಯ್ಡ್ ಬೈ ದ ಶೇರ್ ಹೋಲ್ಡರ್ಸ್ ಸೊ ಬೀಯಿಂಗ್ ಫಸ್ಟ್ ಅಂಡ್ ಫೈನಲ್ ಕಾಲ್ ಮನಿ ಸೊ ದಟ್ ಈಸ್ ರಿಸೀವ್ಡ್ ಇನ್ ಫುಲ್ ಸೊ 20,000 20,000 ನರೇಷನ್ ಬೀಯಿಂಗ್ ಫೈನಲ್ ಕಾಲ್ ಮನಿ ರಿಸೀವ್ಡ್ ಎಸ್ ದಿಸ್ ಈಸ್ ಅಬೌಟ್ ದ ಪ್ರಾಬ್ಲಮ್ ಸ್ಟೂಡೆಂಟ್ ಇನ್ ದಿಸ್ ವಿಡಿಯೋ ವಿ ವರ್ಕ್ಡ್ ಔಟ್ ಟೂ ಪ್ರಾಬ್ಲಮ್ ಇನ್ ಫಸ್ಟ್ ಪ್ರಾಬ್ಲಮ್ ದೇರ್ ಈಸ್ ಓನ್ಲಿ ಒನ್ ಕಾಲ್ ಓನ್ಲಿ ಒನ್ ಶೇರ್ ಕಾಲ್ Whereas in this problem, see, there are two calls. One share first call and share second call. Being basic problem or primary problem or fundamental problem, here all money received. Allotment money received in full and application money received in full and share first or share second call money received in full. Later problem, application money is fully received, no doubt. Allotment money or share money may pending in such a case shares going to forfeit what is that forfeiture what are the journal entries for forfeiture let us study in the next class that's all thank you take care